ಓಕೆ. ಆ್ಯಂಡ್ ನಿಖಿಲ್ ಕುಮಾರ್ ಸ್ವಾಮಿ ಅವರು ಅಂದರೆ ಚಕ್ರವ್ಯೂಹ ಗೊತ್ತು, ಬೇಸದ್ದು ಗೊತ್ತಿತ್ತು, ಹೊರಗಡೆ ಬರೋದು ಗೊತ್ತಿರಲಿಲ್ಲ. ರಾಜಕಾರಣದಲ್ಲಿ ಇನ್ನೂ ಕೂಡ ಹೆಂಗೆ ಬೇಕಾದ್ರೂ ಆಗ್ಬೋದಿತ್ತು, ಬಟ್ ಮಂಡ್ಯ ಲೋಕಸಭೆನ ಚುನಾವಣೆನ ಸೋತರು, ನೀವು ಅವರ ಗೆಲುವಿನ ಉಸ್ತುವಾರಿಯನ್ನು ವಹಿಸಿದ್ರಿ. ನಿಖಿಲ್ ಕುಮಾರ್ ಸ್ವಾಮಿ ಅವ್ರ ಬಗ್ಗೆ ಹೇಳೋದಾರೆ, ತಾವು ಒಳ್ಳೆ ಯಂಗ್ ಟರ್ಕು. ಹ್ಞೂ ಹ್ಞೂ. ಅವರು ರಾಜಕಾರಣದಲ್ಲಿ ಮುಂದೆ ಭವಿಷ್ಯ ಇದೆ. ಹ್ಞೂ. ನಾನು ಒಂದು ಸಲಹೆ ಕೊಡ್ತೀನಿ ನಿಖಿಲ್ ಕುಮಾರ್ ಸ್ವಾಮಿ ಅವರಿಗೆ, ಫಿಲಮ್ನಲ್ಲಿ ನಮ್ಮ ಜನಾಂಗದಲ್ಲಿ ಯಾರು ಸಹಿತ ಯಶ್ ಬಿಟ್ಟರೆ ಇನ್ಯಾರು ಸಹಿತ ಅಷ್ಟೊಂದು ಮಟ್ಟಕ್ಕೆ ಅಡ್ಡಕ್ಕೆ ಬೆಳೆಯೋಕ್ಕೆ ಅವಕಾಶಗಳಿಲ್ಲ. ಬಟ್ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆ್ಯಕ್ಟಿಂಗ್ದು ತುಂಬ ಚೆನ್ನಾಗಿದೆ. ಇನ್ನೂ 10-6 ಫಿಲಮ್ ಮಾಡಿ ಈ ಬೇಸ್ ಇದ್ದೇ ಇರುತ್ತೆ, ಯಾವಾಗ ಬೇಕಾದ್ರೂ ಬಂದು ಇದು ಉಪಯೋಗಿಸ್ಕೋಬಹುದು. ಸದ್ಯಕ್ಕೆ ಸಿನಿಮಾ ಮಾಡಿ ರಾಜಕಾರಣ ಯಾವ ಥರ ಮಾಡ್ಬೋದು ಅಂತ. ಇಲ್ಲ ಅಲ್ಲ, ಫಿಲಮ್ನಲ್ಲೇ ಒಳ್ಳೆಯ ಹೆಸರು ಮಾಡಿ. ಈಗ ರಾಜ್ಕುಮಾರ್ ಅವರು ಚುನಾವಣೆ ನಿಲ್ಲಿಲ್ಲ ಅಂತಲೇ ಎಷ್ಟೋ ಜನ ಕೊರಗಿದ್ರೆ ಇದ್ದಾರೆ. ಹೌದೌದು. ಅಂಬರೀಷ್ ಅವರು ಬಂದು ರಾಜಕಾರಣಕ್ಕೆ ಬಂದು ಎಲ್ಲನೂ ರಾಜಾನುಭವನ ಅನುಭವಿಸೇ ಹೋದರು. ಹಂಗೆ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಆಗಲಿ. ಎಸ್, ನಿಮ್ಮ ನೆಂಟ ಆಪ್ತ ದೋಸ್ತು ಡಿ ಕೆ ಶಿವಕುಮಾರ್ KPCC ಅಧ್ಯಕ್ಷರು ಮುಖ್ಯಮಂತ್ರಿ ಆಗಬೇಕು ಅಂತಿದ್ದಾರೆ, ಒಕ್ಕಲಿಗ ಸಮುದಾಯದವ್ರು ನಂಗೆ ಬೆಂಬಲ ಕೊಡಿ, ಅವಕಾಶ ಬಂದಿದೆ ಎಸ್ ಎಂ ಕೃಷ್ಣ ಅವ್ರು ಆದ್ಮೇಲೆ ಅಂತ ಕೇಳ್ತಾವ್ರೆ. ಅವರು ಈಗ ಯಾಕೆ ಕೇಳಿದ್ರಲ್ಲಿ ತಪ್ಪೇನಿದೆ? ತಪ್ಪಿಲ್ಲ ಅಂತೀರಿ. ಆಮೇಲೆ ಅವರು ಸಹಿತ ಸೀನಿಯಾರಿಟಿ ಇದೆ, 7-8 ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅವರು ಈ BJP ನಮ್ಮ ಕಾಂಗ್ರೆಸ್ನಲ್ಲಿ ಡೆಲ್ಲಿನಲ್ಲಿದ್ದಂಥ ಅಹಮದ್ ಪಟೇಲ್ ಅವರಿಗೆ ಸಹಾಯ ಮಾಡಕ್ಕೆ ಹೋಗಿ EDCಗೆ ಹಾಕೊಂಡು ಒದ್ದಾಡ್ತಾ ಇದ್ದಾರೆ. ED ಮತ್ತು CBIಗೆಲ್ಲ ಸಿಗಾಕೊಂಡು ಒದ್ದಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ BJP ಅವರು. ಆ ನಿಟ್ಟಿನಲ್ಲಿ ಈಗ ನಮ್ಮ ಜನಾಂಗಕ್ಕೆ ಒಂದು ಅವಕಾಶ ಸಿಕ್ಕದಾದ್ರೆ ಫಸ್ಟು DK ಶಿವಕುಮಾರ್ ಕುಮಾರಸ್ವಾಮಿ ಯಾರು ಬೇಕಾದ್ರೂ ಅಧಿಕಾರಕ್ಕೆ ಬರಲಿ, ನಾವು ಸಂತೋಷ ಪಡ್ತೀವಿ. ಈಗ ಕುಮಾರಸ್ವಾಮಿ ಅವರು ಅಲ್ಲೇ ಒಂದ್ಸರಿ ಆಗಿರೋದ್ರಿಂದ ಒಂದು DK ಶಿವಕುಮಾರ್ ಅವ್ರಿಗೆ ಅವಕಾಶ ಸಿಕ್ಲಿ. ಓಕೆ, ಒಂದ್ ಹೆಜ್ಜೆ DK ಶಿವಕುಮಾರ್ ಅವ್ರ ಮುನ್ನಡೆ ನೀವು ಇದ್ ಮಾಡ್ತಿದ್ದೀರಿ. ಅಂಡ್ ಸಿದ್ದರಾಮಯ್ಯ ಅವ್ರ ಬಗ್ಗೆ ಹೇಳೋದಾದ್ರೆ, ಸಿದ್ದರಾಮಯ್ಯ ಬಗ್ಗೆ ಸಿದ್ದರಾಮಯ್ಯ ಸಾಹೇಬರು ನಾವು ಎಲ್ಲ ಭಾಳ ನನಗೆ ನಿರಿಯವರು, ಜೊತೆಲೆ ಹೆಚ್ಚು ಕಡಿಮೆ ಚುನಾವಣೆಗೆ ಅವರು ಪ್ರಾರಂಭ ಮಾಡಿದ್ದು ನಾನು 83ರಲ್ಲೇ. ಹೌದು, 84ರಲ್ಲಿ ನಾವು ಸಕ್ಸಸ್ ಆದರು. ಅವ್ರು ಸಕ್ಸಸ್ ಆದರು. ಈ ರಾಜ್ಯ ಕಂಡಂತ ಅಪ್ರತಿಮ ಒಬ್ಬ ದೇವರಾಜ ಅರಸು ಆದಮೇಲೆ ಪೂರ್ಣಾವಧಿ ಪೂರೈಸಿದ್ರ ಜೊತೆಗೆ ಎಲ್ಲ ಜನಾಂಗಕ್ಕೂ ಸಪೋರ್ಟ್ ಮಾಡ್ತಕ್ಕಂತ ಹೋರಾಟನ ತೋರಿಸಿಕೊಟ್ಟವರು ಅವರೇನೆ. ಆದ್ರಿಂದ ಅವ್ರ ಹೈಯಿಂದ ಮಾಡಿದಾಗ ಇಡೀ ರಾಜ್ಯದ ಉದ್ದಗಲಕ್ಕೆ ನಾನು ಅವ್ರ ಜೊತೆ ಸುಟ್ಟೆ. ಹೈಯಿಂದ ಮಾಡಿದಾಗ ಅವ್ರು ಮಾಡಿದಂತ ಎಲ್ಲಾ ಸಭೆಗೂ ನಾಗಮಂಗಲದಿಂದ 100 ಬಸ್ ಕರ್ಕೊಂಡು ಹೋಗ್ತಿದ್ದೆ. ನೂರ್ ಬಸ್ ಅನ್ನ ಕೇಳ್ಬೇಕು ನೀವು ಇವತ್ತು ಸಿದ್ದರಾಮಯ್ಯ ಸಾಹೇಬರನ್ನ. ಅವರು ಹುಬ್ಬಳ್ಳಿ ಸಭೆ ಮಾಡಿದಾಗ, ತುಮಕೂರು ಸಭೆ ಮಾಡಿದಾಗ, ನಮ್ಮ ಹಾಸನ ಸಭೆ ಮಾಡಿದಾಗ, ಮೈಸೂರು ಸಭೆ ಮಾಡಿದಾಗ, ಬೆಂಗಳೂರಲ್ಲಿ ಸಭೆ ಮಾಡಿದಾಗ 100 ಬಸ್ಸಿನ ಜನನ ಸಿದ್ದರಾಮಯ್ಯ ನನ್ನೇ ಆಗಿದೆ, ಹೈಯಿಂದ ಕಟ್ಟಿದ್ದಾರೆ, ದೇವರಾಜ ಅರಸು ಆದ್ಮೇಲೆ ಸಿದ್ದರಾಮಯ್ಯ ಒಬ್ಬನೇ, ಬರ್ರಿ ನೀವೆಲ್ಲ ಅಂತೇಳಿ ನಾನು ಕರ್ಕೊಂಡು ಹೋದ್ ನಾನು ಒಬ್ಬ. ಅಂಡ್ ಮೊನ್ನೆಯಷ್ಟೇ ಸಕ್ರಿಯ ಅಂದ್ರೆ ಚುನಾವಣಾ ರಾಜಕಾರಣದಿಂದ ದೂರ ಸರಿದು ಮಗನಿಗೆ ಬಿಟ್ಕೊಟ್ರು ಯಡಿಯೂರಪ್ಪನವ್ರು. ಯಡಿಯೂರಪ್ಪ ಅವ್ರನ್ನ ನಿರ್ಧಾರದ ಬಗ್ಗೆ, ಮಂಡ್ಯ ಜಿಲ್ಲೆಯವರೇ ಎಲ್ಲ ಒಂದೇ ಜಿಲ್ಲೆಯವರು, ಯಡಿಯೂರಪ್ಪನವ್ರ ಬಗ್ಗೆ ತಾವೇನು ಹೇಳ್ತೀರಿ? ಯಡಿಯೂರಪ್ಪ ಸಾಹೇಬರು ಬಹಳ ಹುಟ್ಟು ಹೋರಾಟಗಾರರು. ರೈತರ ಬಗ್ಗೆ ಅವರು ವಿಧಾನಸಭೆ ಪ್ರವೇಶ ಮಾಡಿದಾಗ್ಲಿಂದ ನಾವು ನೋಡ್ತಾ ಇದ್ದೀವಿ. ಅವರು ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ದಾಗಲೂ ಸಹಿತ ರೈತರ ಬಗ್ಗೆ, ದೀನ ದಲಿತರ ಬಗ್ಗೆ, ಹಿಂದುಳಿದ್ರ ಬಗ್ಗೆ ಹೋರಾಟ ಮಾಡ್ಕೊಂಬಂದವರು. ಅವರು ಮುಖ್ಯಮಂತ್ರಿ ಆದರು. ನಾನು ಈಗಲೂ ಸಹಿತ ವಿಜಯೇಂದ್ರ ಅವ್ರನ್ನ ನಾನು ಒಂದ್ ಸಾರಿ ಅವರಿಗೆ ಎಲ್ಲಾರ ಸಿಕ್ಕಿ ಹೇಳ್ಬೇಕು ಅಂತ ಇದ್ದೀನಿ, ಅಲ್ಲಿ ಇಲ್ಲಿ ಯಾಕೆ ಓಡಾಡ್ತೀರಿ, ಮಂಡ್ಯ ಜಿಲ್ಲೆಗೆ ಬಂದು ಆಫ್ ಮಾಡ್ಕೊಳ್ಳಿ ಯಾವ್ದಾರ ಒಂದ್ ಕಾನ್ಸ್ಟಿಟ್ಯೂಯನ್ಸಿನ. ನೀವು ಮಂಡ್ಯ ಜಿಲ್ಲೆಯವರು, ನೀವು ಮುಖ್ಯಮಂತ್ರಿ ಆದ್ರೆ ಮುಂದೆ ಯಡಿಯೂರಪ್ಪನವ್ರ ಪರವಾಗಿ ಮುಖ್ಯಮಂತ್ರಿ ಆದ್ರೆ ಗೆಲ್ಸ್ಬೇಕು ಅಂತ ಕರಿತೀರಾ, ಸೋಲ್ಸ್ಬೇಕು ಅಂತ ಕರಿತಾ ಇದೀರಾ ಅಂತ? ಏನ್ ಈಗ ಯಡಿಯೂರಪ್ಪ, ವಿಜಯೇಂದ್ರ ಅವರು ಅವ್ರು ಕಲ್ತಿರ್ತಕ್ಕಂತ ವಿದ್ಯೆಗಳಲ್ಲಿ ಅವರು 7-8 ಕಡೆ ಗೆಲ್ಲಿಸ್ಕೊಂಡೆ ಬಂದ್ಬಿಟ್ರು. ಅವರೇ ಗೆಲ್ಸಕ್ಕೆ ಗೆದ್ಕೊಳಕ್ಕಾಗಲ್ವಾ? ಗೆಲ್ಲಕ್ ಬೇಕಾದಷ್ಟು ಅವಕಾಶ ಇವೆ. ಅವರನ್ನ ಮಂಡ್ಯ ಜಿಲ್ಲೆಗೆ ಬಂದು ಅಥವಾ ಮೈಸೂರು ಜಿಲ್ಲೆಗೆ ಬಂದು ಚುನಾವಣೆ ಎದುರಿಸಿದ್ರೆ ಒಂದು ಕ್ಷೇತ್ರ ಆರಾಮಾಗಿ ಗೆಲ್ಲಕ್ಕೆ ಅವಕಾಶವೇ ಇದೆ, ಏನು ತೊಂದರೆ ಇಲ್ಲ. ಎಸ್, ಫೈನಲಿ ಕೊನೆ ಹಂತಕ್ಕೆ ಬಂದು ಕೂತ್ಕೊಂಡ್ವಿ ನಾವೀಗ. 1956ರಲ್ಲಿ ಲಾಳಂಕರೆ ರಾಮೇಗೌಡರ ಮಗನಾಗಿ ಜನಿಸಿದ್ರಿ, ನೀವಾಗಲೇ ಇನ್ನೇನೋ ಒಂದು ರೀತಿಯ ಸಾಕು ರಾಜಕಾರಣ ಅಂದರೆ ಈ ಸರ್ ಚುನಾವಣೆ ಮಾಡಬೇಕು ಗೆಲ್ತೀನಿ ಅನ್ನೋ ಉತ್ಸಾಹದಲ್ಲಿದ್ದೀರಿ, ಆ ಹುಮ್ಮಸಲ್ಲಿ ಕೆಲಸ ಮಾಡ್ತಿದ್ದೀರಿ. ಬೇರೆಯವ್ರು ಹೇಳೋ ಥರ ಬುಕ್ ಕಾಳಿತಾರ, ಏ ನಾನು ಗೆದ್ಬಿಟ್ಟೆ ಅಂತ ಭ್ರಮೆನಲ್ಲಂತೂ ನೀವಿಲ್ಲ, ಕೆಲಸ ಮಾಡಬೇಕು ಮಾಡ್ತೀನಿ, ಜನ ಕೈ ಹಿಡಿತಾರೆ. ಆ ಟೈಮನ್ನು ಒಂದು ದಿವಸಲು ಬಿಡದಂಗೆ ಕ್ಯಾನ್ವಾಸ್ ಮಾಡ್ತೀನಿ. ನಾನು ತಪ್ಪಿದ ದಿವಸ ನನ್ನ ಮಗನ ಕಳಿಸ್ತೀನಿ, ಅವನ್ ತಪ್ಪಿದ ದಿವಸ ನಾನು ಹೋಯ್ತೀನಿ, ನನ್ನ ತಾಲೂಕಿನ ಜನನ ಬೆಂಬಿಡದಲ್ಲಿ ಕಾಡ್ಕೋತೀನಿ, ನನ್ನ ಜನನ ಕೈ ಹಿಡಿದು ಕಾಲು ಹಿಡಿದು ಒಪ್ಪಿಸ್ಕೊಂಡು ಓಟ್ ಹಾಕ್ಸ್ಕೊತೀನಿ, ನನ್ನ ಮೇಲೆ ನಂಬಿಕೆ ಇದೆ ಅವ್ರಿಗೆ. ಸೊ ಫೈನಲಿ ಒಂದು ನೀವೇನಾದರೂ ರಾಜಕಾರಣದಲ್ಲಿ ಯಾರಿಗಾದ್ರು ಇಲ್ಲ ನಾನು ಇವತ್ತು ಆ ತಪ್ಪು ಮಾಡಬಾರ್ದಾಗಿತ್ತು, ನಾನು ಕನ್ಫೆಸ್ ಆಗ್ತಿದ್ದೀನಿ ಇವತ್ತು, ಸಾರಿ ಅಂತ ಹೇಳೋದಾರೆ ಯಾರಿಗಾರು ಹೇಳೋದಿದೆಯಾ ಆ ಥರ ಲಿಸ್ಟಲ್ಲಿ? ಇಲ್ಲ, ನಾವು ವಿಧಿ ಇಲ್ದಲೇ
ಕೆಲವು ರಾಜಕಾರಣದಲ್ಲಿ ಮಾತಾಡಿದ್ದೀನಿ, ಆ ಮಾತಾಡಿರೋದಕ್ಕೆ ನೋವು ಬೇಕಾದಷ್ಟಿದ್ದಾವೆ. ಈಗ ಅದನ್ನ ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಇಷ್ಟಪಡೋದಿಲ್ಲ. ನಾನು ಆಗ್ಲೇ ಹೇಳಿದೆ, ಕೆಲವರೆಲ್ಲ ಸತ್ತಿರೋರ ಬಗ್ಗೆ ಮಾತಾಡಕ್ ಹೋದ್ರೆ ಅವರೇ ಎದ್ ಬಂದ್ಬಿಡ್ತಾರೆ ಈಚೆಗೆ, ಅದಕ್ಕೋಸ್ಕರ ಅವ್ರ ಬಗ್ಗೆ ಮಾತಾಡೋದೆ ಬೇಡ ಅಂತ. ಸತ್ ಮೇಲೂ ಬಿಡೋದಿಲ್ಲ ಅವ್ರು ನಮ್ಮನ್ನ, ಅದಕ್ಕೋಸ್ಕರ ಅವ್ರ ಬಗ್ಗೆ ಮಾತಾಡೋದ್ ಬೇಡ, ದೂರ ಇದ್ಬಿಡೋಣ, ಮಾತೆ ಕಡಿಮೆ ಆಗ್ಬಿಡೋಣ. ಎಸ್, ಬಹಳ ಬಿಸಿ ನಡುವೆ ಬೆಳಿಗ್ಗೆ ಆದರೆ ನಾಗಮಂಗಲ, ನಾಗಮಂಗಲದವ್ರ ಕಾರ್ಯಕ್ರಮದಲ್ಲಿ ಬಿಸಿ ಆಗಿರ್ತಿದ್ರು. ನಾನು ಆಗಲೇ ಹೇಳಿದೆ, ಡಿ ಕೆ ಶಿವಕುಮಾರ್ ಇವತ್ತು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ಡಿ ಕೆ ಶಿವಕುಮಾರ್ ವಿಧಾನಸೌಧಕ್ಕೆ ಕಾಲಿಟ್ಟ ಗಳಿಗೆಯಲ್ಲೇ ಇವರು ಕೂಡ ಏನವರು 700 ಗೆಲ್ತಾರೆ, ಇವರು ನಾಗಮಂಗಲದಿಂದ ಇಂಡಿಪೆಂಡೆಂಟ್ ಆಗಿ ಗೆಲ್ತಾರೆ. ಅಲ್ಲಿ ವಿರೋಧಿಗಳ ಸಂಖ್ಯೆ ಕಡಿಮೆ ಇರುತ್ತೆ. ಇಲ್ಲಿ ಭಾಳಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ಪ್ರಬಲ ವಿರೋಧಿಗಳ ವಿರುದ್ಧ ಭಾರೀ ಬಹುಮತ ಪಡೆದು ಗೆದ್ದು ವಿಧಾನಸೌಧದ ಮೆಟ್ಲತ್ತಾರೆ. ಬಟ್ ಅವರು ಸಿ ಎಂ ಕ್ಯಾಂಡಿಡೇಟ್, ಇವರು ಕ್ಷೇತ್ರದಲ್ಲಿ ನಾನು ಒಬ್ಬ ಮತ್ತೆ ಎಮ್ ಎಲ್ ಎ ಆಗಿ ನಾಗಮಂಗಲ ಜನ ಋಣ ತೀರಿಸಬೇಕು ಅನ್ನೋ ಮಾತನಾಡ್ತಾರೆ. ಮಂತ್ರಿ ಆಗಬೇಕು ಅಂತ ಆಸೆ ಇದೆ. ಮಂತ್ರಿ ಯಾ ಒಂದು ಅವಕಾಶ, ಈಗ ಇಂಡಿಪೆಂಡೆಂಟ್ ಆಗಿ ಬೇರೆ ಹೋಗ್ತಿದ್ದೀರಿ, ಏನು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ? ಈಗ ನಾನು ಕೇಳ್ಕೊಂಡಿದ್ದೀನಿ, ದೇವರದು ಬಹಳ ಜ್ಯೋತಿಷ್ಯನೂ ಕೇಳ್ತೀನಿ ನಾನು, ದೇವೇಗೌಡರ ಸಂಪರ್ಕದಲ್ಲಿ ಇದ್ಮೇಲೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜ್ಯೋತಿಷ್ಯಗಾರರು ಪರಿಚಯ ಇದೆ. ಓಕೆ ಓಕೆ, ಬಹಳಷ್ಟು ಜನ ಜ್ಯೋತಿಷ್ಯಗಾರರು ಕೇಳಿದ್ದೀನಿ. ನನ್ನ ನಣೆ ಬರ ತುಂಬಾ ರಾಜಯೋಗ ಚೆನ್ನಾಗಿದೆ, ನಾನು ಗೆದ್ರಿ ಸರಿ ಮಂತ್ರಿ ಆಗೇ ಆಯ್ತೀನಿ. ಎಮ್ ಎಲ್ ಎ ಆಗೋದಾದ್ರೆ ಯಾಕೆ ಗೆಲ್ಲಬೇಕು ಸರ್? ಮಂತ್ರಿ ಆಗ್ಲೇಬೇಕು ಅಂತ 100%. ಎಸ್, ಇಂಡಿಪೆಂಡೆಂಟ್ ಆಗಿ ನಿಂತು ಬರೀ ಶಾಸಕನಾಗದಷ್ಟೇ ಅಲ್ಲ ಮಂತ್ರಿ ಆಗ್ತೀನಿ ಅಂತ ನಾನು ಭಾಳಷ್ಟು ಜ್ಯೋತಿಷಿಗಳನ್ನ ಕೇಳಿದ್ದೀನಿ. ಹಣೆ ಬರ ಚೆನ್ನಾಗಿದೆ ಅನ್ನೋ ವಿಷಯದಲ್ಲಿ ಭಾಳ ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದಾರೆ. ಒಂದಂತೂ ಸ್ಪಷ್ಟ, ನಾಗಮಂಗಲದಲ್ಲಿ 2004 ನಂತರ, ಅಂದರೆ ಆ ಚುನಾವಣೆ ಆದಮೇಲೆ ವರ್ಸಸ್ ಫೈಟ್ ನಡೀತಾ ಇತ್ತು. ಇದೀಗ ಟ್ರಯಾಂಗಲ್ ಫೈಟ್, ತ್ರಿಕೋನ ಸ್ಪರ್ಧೆ. ಶಿವರಾಮೇಗೌಡರು ಭಾಳಷ್ಟು ಕಾನ್ಫಿಡೆನ್ಸ್ ಆಗಿದ್ದಾರೆ, ನಾಗಮಂಗಲ ಜನ ನಮ್ಮನ್ನು ಕೈ ಹಿಡಿತಾರೆ ಬಿಕಾಸ್ ಆಫ್ ನಾನು 10 ಏನು ಮಾಡಿದ್ದೀನಿ ಅದನ್ನು ಜನ ಓದಾಗ ಹೇಳ್ತಿದ್ದೀನಿ, ನಾನೇ ಮರ್ತುಬಿಟ್ಟಿದ್ದೀನಿ ಜನ ಹೇಳ್ತಿದ್ದಾರೆ ಅಂತ. ಬಟ್ ಜನ ಒಂದು ವಿಷಯ, ಮಂಡ್ಯದ ರಾಜಕಾರಣದ ವಿಚಾರ ಹೇಗೆ ಅಂದರೆ, ಅಂಬರೀಷ್ ಅವ್ರನ್ನ ರಾಮನಗರದ ಜನ ಸೋಲಿಸಿದಾಗ ಲೋಕಸಭೆಯಲ್ಲಿ ಗೆಲ್ಲಿಸಿ ಉತ್ತರ ಕೊಟ್ಟರು. ಅದೇ ಅಂಬರೀಷ್ ಅವ್ರನ್ನ 2008 ಶ್ರೀರಂಗಪಟ್ಟಣ ಜನ ಎಮ್ ಎಲ್ ಎ ಸೋಲಿಸ್ತಾರೆ, ಅದೇ ಜನ 2009 ಲೋಕಸಭೆಯಲ್ಲಿ ಮಂಡ್ಯದಲ್ಲಿ ಸೋಲಿಸ್ತಾರೆ, ಅದಾದಮೇಲೆ 13 ಗೆಲ್ಲಿಸ್ತಾರೆ ಮಿನಿಸ್ಟರ್ ಆಗ್ತಾರೆ. ಮಂಡ್ಯ ಜನ ಕಂಪ್ಲೀಟ್ಲಿ ವಿಚಿತ್ರ, ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಸೊ ಹಾಗಾಗಿ ಆ ಥರದ ಹೃದಯ ಶ್ರೀಮಂತಿಕೆ ತುಂಬ ಚೆನ್ನಾಗಿದೆ ಅಂತ.